ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಎದೆಯಲ್ಲಿ ಕಫ ಕಟ್ಟಿದ್ರೆ ಅದ್ ನಿವಾರಣೆಗೆ ಮಸಾಜ್ ತಿಳಿಸಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಡ್ರೈ ಕಾಫಿಗೆ ನಾನು ಆಲ್ರೆಡಿ ಮಸಾಜ್ ಅನ್ನ ತಿಳಿಸಿದೆ, ಅದನ್ನ ಟ್ರೈ ಮಾಡಿ ತುಂಬಾ ಜನ ವರ್ಕ್ ಆಯ್ತು, ಥ್ಯಾಂಕ್ ಯು ಅಂತ ಹೇಳಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಎದೆಯಲ್ಲಿ ಏನಾದ್ರೂ ಕಫ ಕಟ್ಟಿದ್ರೆ, ವೆಟ್ ಕಾಫ್ ಇದ್ರೆ ಅದು ನಿವಾರಣೆ ಆಗೋದಕ್ಕೆ ಮಸಾಜ್ ಅನ್ನ ತಿಳಿಸ್ತಾ ಇದ್ದೀನಿ. ಟ್ರೈ ಮಾಡಿ 100% ರಿಸಲ್ಟ್ ಸಿಗುತ್ತೆ. ಆರಾಮಾಗಿ ನಿಂತ್ಕೊಳ್ಳಿ, ಎರಡೂ ಕೈಗಳನ್ನ ಅಥವಾ ಕೂತ್ಕೊಂಡು ಕೂಡ ಮಾಡಬಹುದು. ಎರಡೂ ಕೈಗಳನ್ನ ಈ ರೀತಿ ರಬ್ ಮಾಡಿಬಿಟ್ಟು ನಿಮ್ಮ ಎದೆಯ ಭಾಗವನ್ನ ಈ ರೀತಿ ರಬ್ ಮಾಡಬೇಕು. ಸ್ವಲ್ಪ ಪ್ರೆಷರ್ ಕೊಟ್ಟು ಈ ರೀತಿ ರಬ್ ಮಾಡ್ಕೊಳ್ಳಿ. 20 ರೌಂಡ್ಸ್ ಮಾಡಿ ನಂತರ ನಿಮ್ಮ ಬೆರಳುಗಳಿಂದ ಈ ರೀತಿ ಟ್ಯಾಪ್ ಮಾಡಬೇಕು. ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ತುಂಬಾ ಜನಕ್ಕೆ ಕಫ ಕಟ್ತಿರತ್ತೆ. ಏನೇ ಮಾಡಿದ್ರು ಕ್ಯೂರ್ ಆಗ್ತಾನೆ ಇರೋದಿಲ್ಲ, ಸಿರಪ್ ತಗೊಂಡ್ರು ಕೂಡ ಹೋಗ್ತಾ ಇರೋದಿಲ್ಲ. ಸೊ ಅವಾಗ ನೀವು ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನ್ಯಾಚುರಲ್ ಆಗಿ ಗುಣ ಆಗತ್ತೆ. ಪೂರ್ತಿ ನಿಮ್ಮ ಎದೆಯ ಭಾಗವನ್ನ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಕೈಯನ್ನ ಹೀಗೆ ಇಟ್ಕೊಂಡು ಜಸ್ಟ್ ಹೀಗೆ ಟ್ಯಾಪ್ ಮಾಡಿ. ನಂತರ ನಿಮ್ಮ ಕತ್ತಿನ ಭಾಗವನ್ನ ಮಸಾಜ್ ಮಾಡಿ ಹೀಗೆ 1 2 3 4 5 6 7 8 9 10 2 3 4 5 6 7 8 9 10 ಈ ರೀತಿ 20 ಕೌಂಟ್ಸ್ ಮಾಡಿ. ನಂತರ ನಿಮ್ಮ ಕುತ್ತಿಗೆಯ ಈ ಭಾಗವನ್ನ ನೋಡಿ, ಇಲ್ಲಿ ಈ ಭಾಗವನ್ನ ಪ್ರೆಸ್ ಮಾಡಿ ನೀವು ಬಿಡಬೇಕು. ನೋಡಿ, ಹೀಗೆ ಪ್ರೆಸ್ ಮಾಡಿ ಬಿಡೋದು 10 ಟೈಮ್ಸ್. ಹೀಗೆ ಪ್ರೆಸ್ ಮಾಡಿ ಬಿಡಿ, ಪ್ರೆಸ್ ಮಾಡಿ ಬಿಡಿ. ನಂತರ ಈ ಒಂದು ಪಾಯಿಂಟ್ ಅನ್ನ ಪ್ರೆಸ್ ಮಾಡಿ. ನೋಡಿ, ಹೀಗೆ ಪ್ರೆಸ್ ಮಾಡಿ ಕೆಮ್ಮೋ ತರ, ನಿಮ್ಗೆ ಕೆಮ್ಮು ಬಂದಾಗ ಹೇಗೆ ನೀವು ಕೆಮ್ತೀರಾ ಆ ರೀತಿ ಮಾಡಿ. ನೋಡಿ, ಹೀಗೆ ಅಂದ್ರೆ ಒಳಗಡೆಯಿಂದ ಹೊರಗಡೆ ಹಾಕಬೇಕು. ಆ ರೀತಿ ನೀವು ಕಫವನ್ನ ಹೊರಗಡೆ ಹಾಕೋದಕ್ಕೆ ಟ್ರೈ ಮಾಡಿ, ಕೆಮ್ಮೋದಕ್ಕೆ ಟ್ರೈ ಮಾಡಿ. ಕೆಮ್ತಾ ಇದ್ರೆ ಅದು ಹೊರಗಡೆ ಬರೋದಕ್ಕೆ ಸರಿ ಆಗತ್ತೆ. ಸೊ ನೀವು ಅದನ್ನ ಒಂದು 10 ರೌಂಡ್ಸು ಟ್ರೈ ಮಾಡಬೇಕು. ನಂತರ ನಿಮ್ಮ ಎದೆಯ ಭಾಗವನ್ನ ಮತ್ತೆ ಒಂದು 20 to 30 ಟೈಮ್ಸು ಚೆನ್ನಾಗಿ ರಬ್ ಮಾಡ್ಕೊಳ್ಳಿ. ಸೊ ಅವಾಗ ನಿಮಗೆ ಏನು ಕಫ ಎದೆಯಲ್ಲಿ ಗಟ್ಟಿಯಾಗಿರುತ್ತೆ ಅದು ಕರಗಿ ಆಚೆ ಬರೋದು ಕೂಡ ಹೆಲ್ಪ್ ಆಗುತ್ತೆ. ನಂತರ ಸ್ವಲ್ಪ ಬಿಸಿ ನೀರಿಗೆ ಏನು ಉಪ್ಪನ್ನ ಹಾಕೊಂಡು ಗಾರ್ಗ್ಲಿಂಗ್ ಮಾಡಿ, ಬಾಯಿಯನ್ನ ಚೆನ್ನಾಗಿ ಮುಕ್ಕಳಿಸಿ ನಂತರ ನೀವು ಚೆನ್ನಾಗಿ ಸ್ವಲ್ಪ ಬಿಸಿ ನೀರನ್ನ ಕುಡಿಯಿರಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಎದೆಯಲ್ಲಿ ಕಟ್ಟಿರುವ ಕಫ ನಿವಾರಣೆ ಆಗತ್ತೆ. ಸ್ನೇಹಿತರೆ, ಟ್ರೈ ಮಾಡಿ. ತುಂಬಾ ಸಿಂಪಲ್ ಆಗಿದೆ ಅನ್ಸ್ಬೋದು, ಬಟ್ ತುಂಬಾ ಒಳ್ಳೆ ರಿಸಲ್ಟ್ ಮೊದಲನೇ ಸಲ ಮಾಡಿದಾಗಲೇ ಸಿಗುತ್ತೆ.